ಸುಗ್ರೀವರಾಜನೇ, ನಿನ್ನನ್ನು ಬಹುಬಲಶಾಲಿ ಎಂದು ನಂಬಿದ್ದನು. ದೇವಾ, ಸುಗ್ರೀವನೇ, ಆ ವಾಲಿಯನ ಕಾಳವನ್ನು ಮಾಡಲಿಕ್ಕೆ ಕಳಿಸಿದೆ. ಅವನ ಕೂಡ ಹೊಡೆಸಿಕೊಂಡು ಮೈಯೆಲ್ಲ ಗಾಯಗಳು ಮಾಡಿಸಿಕೊಂಡು ಬಂದನು. ಆಹೋ ದೇವಾ, ಸುಗ್ರೀವನೇ, ನಿಮ್ಮ ಸ್ನೇಹವೇ ಸಾಕು ಸಾಕು. ನೀವು ಬಹಳ ದೊಡ್ಡವರು. ಸ್ವಲ್ಪ ಶಾಂತನಾಗಿ ಸುಗ್ರೀವನೇ. ನಿಮ್ಮ ಕುಲವನ್ನು ನಂಬಿ ಕೆಟ್ಟನು ಮಾವ ದೇವ ಪ್ರಭಾವ. ಭಕ್ತ ಶ್ರೇಷ್ಠನಾದ ಸುಗ್ರೀವರಾಜನೇ, ನೀನು ಗಾಬರಿಗೊಳ್ಳಬೇಡ. ಅದ್ಯಾತ ಕಂದರೆ? ಯಾತಕ್ಕೆ? ನೀವಿರುವರು ಒಂದೇ ರೂಪದಿಂದ ಇರುವ ಕಾರಣ ನಾನು ವಾಲಿಯನ್ನು ಸಂಶಯಪಟ್ಟೆನು. ಆದರೂ ಈಗ ಚಿಂತೆ ಇಲ್ಲ, ನಿನ್ನ ಕೊರಳಿಗೆ ಪುಷ್ಪ ಮಾಲೆಯನ್ನು ಹಾಕುವೆನು. ಅದೇ ಗುರುತಿನಿಂದ ಪೂರ್ಣನಾದ ವಾಲಿಯನ್ನು ಮಡಿಯುವೆನು. ಎಳಷ್ಟಾದರೂ ನೀನು ಭಯವಿಲ್ಲದೆ ಜಾಗೃತಿಯಿಂದ ವಿದ್ಯಕ್ಕೆ ತೆರಳುವಂತವನಾಗ ನಾನು ಈ ಗಿಡದ ಮರೆಯಲ್ಲೇ ನಿಲ್ಲುವೆನು. ಬಂದಿರುವನು ದಗಲ್ ದಗ್ಗಂದ
ಹೇಗೆ ನನ್ನ ಸಾಮಾನ್ಯ ನಂಬಿ ತಿಳಿದಿರುವ್ಯಾ ಹೇಗೆ ಅರೇ ಮೂರ್ಖ ಅಲ್ಲಯ್ಯದಮ್ಮ ನೀನು ಹೋಪ್ಪಿ ಮೊಪ್ಪಿನಿಂದ ಎಸೆದಿರುವಯ ನಿನ್ನೆಯ ಅಮೋಘಾಸ್ತ್ರವನ್ನು ಸದಚಿತ್ರವಾಗುವಂತೆ ಖಂಡಿಸಿ ನನ್ನ ಕಡ್ಡದಲ್ಲಿ ಖಂಡಿಸಿ ಖಂಡಿಸ್ಬಿಡುವ ಎಲ್ಲ ಸುಗ್ರೀವನೇ ಎನ್ನ ಮಗನಾದ ಅಂಗದ ನಿಮಗೆ
ಶಿವರಾಜ ಪಟ್ಟವನ್ನು ಕಟ್ಟಿ ಶ್ರೀರಾಮಚಂದ್ರನ ಕಾರ್ಯಗಳನ್ನು ನೆರವೇರಿಸಿ ಆ ಅಂಗದ ನಮ್ಮ ಕಾಪಾಡು. ಅಮ್ಮವರು ಸ್ವಾಮಿ ನಿಮ್ಮ ಈ ಬಾಣದ ತೆಪ್ಪಿ ನಾನು ತಾಳಲಾರೆ ತಾಳಲಾರೆ. ಈ ಬಾಣಗಳನ್ನು ಕಿತ್ತು ಬಿಸಾಡು ಹರಹರ ಶಂಭೋ ಶಂಕರ. ಸೀತೆಯು ಒಪ್ಪುವಂತೆ ಎನ್ನ ಕೈಯಲ್ಲಿರುವ ಮುತ್ತಿನ ಉಂಗರವನ್ನು ತೆಗೆದುಕೊಂಡು ವಾಯುಪುತ್ರನೇ